ಹಾಯ್ ಫ್ರೆಂಡ್ಸ್, ನಿಮ್ಮದು ವೃಷಭ ರಾಶಿಯಾಗಿದ್ದರೆ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು, ಎಲ್ರಿಗೂ ಕೂಡ ಒಂದು ಕಾತುರ ಇದ್ದೇ ಇರುತ್ತದೆ ಅಲ್ವಾ? ಈ ಒಂದು ತಿಂಗಳಲ್ಲಿ ನನ್ನ ಒಂದು ಜೀವನ ಹೇಗಿರುತ್ತದೆ, ನನ್ನ ಒಂದು ರಾಶಿಫಲ ಹೇಗಿರುತ್ತದೆ ಅಂತೇಳಿ ತಿಳ್ಕೊಳ್ಬೇಕನ್ನೋ ಆಸೆ ಎಲ್ರಿಗೂ ಕೂಡ ಇದ್ದೇ ಇರುತ್ತದೆ ಅಲ್ವಾ? ಹಾಗೆ ಜೂನ್ ತಿಂಗಳಲ್ಲಿ ವೃಷಭ ರಾಶಿಯವರ ಒಂದು ರಾಶಿ ಭವಿಷ್ಯ ಹೇಗಿದೆ ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಈ ಒಂದು ರಾಶಿಯವರು ಸ್ವಲ್ಪ ನಿಧಾನವಾಗಿ ಇರಬೇಕು, ಅಂದರೆ ಮಾಡುತ್ತಿರುವ ಕೆಲಸದಲ್ಲಿ ನಿಧಾನವಾಗಿ ಅಲ್ಲ, ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನೀವು ಸ್ವಲ್ಪ ಯೋಚನೆ ಮಾಡಿ ನಿಧಾನವಾಗಿ ಇದು ತಪ್ಪೋ ಸರಿಯೋ ಅಂತ ಹೇಳಿ ಯೋಚಿಸಿ ನೀವು ನಿಧಾನವಾಗಿ ಆ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ನೀವು ಕೆಲವೊಂದು ಕಷ್ಟಕರವಾದ ಸಮಯದಲ್ಲಿ ನೀವು ಯಾವುದಾದ್ರು ಒಂದು ನಿರ್ಧಾರ ತೆಗೆದುಕೊಳ್ಳಬೇಕಾದರೆ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತದೆ, ಇಲ್ಲದಿದ್ದರೆ ನೀವು ತುಂಬ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿ ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಳುವ ಮುನ್ನ 10 ಬಾರಿ ಯೋಚಿಸಿ, ಮತ್ತು ಯಾವುದೇ ಕಾರಣಕ್ಕೂ ನೀವು ಅತಿ ಉತ್ಸಾಹದಿಂದ ಈಗ ಮಾಡುವಂತಹ ಕೆಲಸ ಮುಂದೆ ದುಷ್ಪರಿಣಾಮ ಬೀರಬಾರದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಲಿ, ಮತ್ತು ಮನೆಯಲ್ಲಿ ಇರುವಂತಹ ಹಿರಿಯರ ಮಾತನ್ನು ಕೇಳಿ ಅವರ ಸಲಹೆಯನ್ನು ಪಡೆಯಿರಿ. ಹೌದು, ಯಾವುದೊಂದು ಕೆಲಸಕ್ಕೆ ಹೋಗುವ ನಿಮ್ಮದೇ ಒಂದು ಆತುರವಾದ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಅದಕ್ಕೋಸ್ಕರನೇ ಫಸ್ಟಿಗೆ ನಾವು ಹೇಳಿದ್ದು ಸ್ವಲ್ಪ ನಿಧಾನವಾಗಿ ಯೋಚಿಸಿ ಅಂತ ಹೇಳಿ. ಅದರಿಂದ ಹಿರಿಯರ ಒಂದು ಸಲಹೆಯನ್ನು ತೆಗೆದುಕೊಂಡು ನಿಮ್ಮ ಕೆಲಸಗಳನ್ನು ಮುಂದುವರಿಸಿ. ಮತ್ತು ನೀವು ಹೊಸ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಬೇಕು ಅಂದುಕೊಂಡಿದ್ದರೆ ಸ್ವಲ್ಪ ತಾಳ್ಮೆ ಇರಲಿ. ಈ ಸಮಯದಲ್ಲಿ ಕೆಲಸವನ್ನು ಸ್ಟಾರ್ಟ್ ಮಾಡೋದು ಬೇಡ ಅಂದರೆ ಆ ಕೆಲಸದ ಬಗ್ಗೆ ಯೋಜನೆಯನ್ನು ಮಾಡಿಕೊಳ್ಳಿ, ಆದರೆ ಅದನ್ನು ಈಗಲೇ ಸ್ಟಾರ್ಟ್ ಮಾಡೋದು ಬೇಡ. ಸ್ವಲ್ಪ ನಿಧಾನವಾಗಿ ಸ್ಟಾರ್ಟ್ ಮಾಡಿ. ಮತ್ತು ನೀವು ಹೊಸ ವ್ಯಕ್ತಿಗಳಿಗೆ ಮತ್ತು ಶುಭ ಕಾರ್ಯಗಳಿಗೆ ಯಾರನ್ನಾದರೂ ಇನ್ವೈಟ್ ಮಾಡುವಾಗ ಸ್ವಲ್ಪ ನಿಧಾನವಾಗಿ ಅವರ ಹತ್ರ ಮಾತನಾಡಿ. ಹೌದು, ಯಾರ ಹತ್ರ ಹೌದು ಮಾತನಾಡುವಾಗ ತುಂಬ ರ್ಯಾಶಿಂದ ಮಾತನಾಡಬೇಡಿ, ಇದರಿಂದ ನಿಮ್ಮ ಸಂಬಂಧಗಳು ಹಾಳಾಗಬಹುದು. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಮಾತನಾಡಿ. ಇನ್ನು ಮದುವೆ ಆಗದೇ ಇರುವಂತಹ ವ್ಯಕ್ತಿಗಳಿಗೆ ಒಂದು ಶುಭ ಸಮಾಚಾರ ಇದೆ. ಹೌದು, ನಿಮಗೆ ಮದುವೆ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿನೇ ಇದೆ, ಅದರಿಂದ ಸ್ವಲ್ಪ ಖುಷಿಯಾಗಿರಿ. ಮನೆಯಲ್ಲಿ ಎಲ್ಲರ ಆರೋಗ್ಯ ಕೂಡ ಉತ್ತಮವಾಗಿರುತ್ತದೆ, ಮತ್ತು ಆದಷ್ಟು ಹೊರಗಡೆ ಓಡಾಡೋದನ್ನು ಕೂಡ ಕಡಿಮೆ ಮಾಡಿ. ಉತ್ತಮವಾದ ಆಹಾರವನ್ನು ಸೇವನೆ ಮಾಡಿ. ಹಣ್ಣು ಹಂಪಲುಗಳ ಸೇವನೆಯು ಜಾಸ್ತಿ ಮಾಡುವುದರಿಂದ ನಿಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿ ಇರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಲೋಡ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್